ಒಂದು ವಿಚಾರ ಎಲ್ಲ ಹೇಳ್ತಿರ್ತಾರೆ, ತಿರುರಾಯಸ್ವಾಮಿ ಅವರು ಅವತ್ತು ಆ ನಿರ್ಧಾರವನ್ನು. ಹೀಗೆ ಅಂತಂದರೆ ಇಡೀ ರಾಜ್ಯದಲ್ಲೇ ಬೇರೆ ಕಥೆ ಇತ್ತು, ಮಂಡ್ಯದಲ್ಲಿ ಬೇರೆ ಕಥೆ ಇತ್ತು. 8 ಎಂ ಎಲ್ ಎಗಳಿದ್ರು, ಚಲುರಾಯಸ್ವಾಮಿ ಅವ್ರನ್ನ ಕರೀತಾರೆ ಪುಟ್ಟರಾಜ್ ಅವರು ಡೆಡ್ ಡಾರ್ಸ್ ಅಂತ. ಸೊ ರಿಸಲ್ಟ್ ಬಂದ ಮೇಲೆ ಇದು ಇಲ್ಲಪ್ಪ, ಇದು ಗೆಲುವಿನ ಕುದುರೆ ಇದು ಅಂತ ಗೊತ್ತಾಗತ್ತೆ ಜನಕ್ಕೆ. ನಿಮ್ಗೆ ಅನಿಸುತ್ತಾ ಆ ಲೆಕ್ಕಾಚಾರಗಳೆಲ್ಲ ಸತ್ಯ ಆಗತ್ತೆ, ವಾಸ್ತವ ಆಗತ್ತೆ ಅಂತ ಅವತ್ತು? ಇಲ್ಲ, ನಾವು ಇಲ್ಲಿ ಹೆಗನೆ ಇಟ್ಟು ಕುಮಾರಸ್ವಾಮಿ ಅಂತಲೂ ಮಾಡಲಿಲ್ಲ ನಾನು. ಅಥವಾ ಇನ್ಯಾವುದೋ ತಲೆ ಒಳಗೆ ನಾನು ಗೊಂದಲ ಇಟ್ಕೊಂಡು ಸಹ ಚುನಾವಣೆಯಲ್ಲಿ ನಾನು ಏನು ಯಾವುದೇ ಲೆಕ್ಕಾಚಾರವನ್ನು ಇಟ್ಕೊಳ್ಳಿಲ್ಲ. ಸೊ ಒಂದು 7-7 ನಾವು ಸೋತಾಗ ನಾನು ಪಾರ್ಟಿ ಬಿಟ್ಟದ್ದನ್ನು ದೇವೇಗೌಡರ ಮೇಲೂ ಸಿಟ್ಟು ಇಲ್ಲ, ಜೆ ಡಿ ಎಸ್ ಮೇಲೂ ಸಿಟ್ಟಿಲ್ಲ, ಜೆ ಡಿ ಎಸ್ಸಿನ ಕಾರ್ಯಕರ್ತರು ಅಥವಾ ಮತದಾರರ ಮೇಲೂ ಸಿಟ್ಟಿಲ್ಲ ನನಗೆ. ಕುಮಾರಸ್ವಾಮಿಯವರು ಮತ್ತು ನಮ್ಮ ಮಧ್ಯೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಮತ್ತು ಅವರ ತೀರ್ಮಾನಗಳು, ಭಿನ್ನಾಭಿಪ್ರಾಯಗಳನ್ನೂ ನಾನು ಮರೆಯುತ್ತಿದ್ದೆ, ಬಟ್ ಅವ್ರ ತೀರ್ಮಾನಗಳು ರಾಜ್ಯಕ್ಕೆ ಪೂರಕವಾಗಿ ಅಥವಾ ಸಾಮಾಜಿಕವಾಗಿ ಇವೆಲ್ಲ ಇರಲಿಲ್ಲ. ಪದೇ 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 ದಾರಿ ತಪ್ತಾ ಇದ್ದು, ಹಾಗಾಗಿ ಇದು ಯಾಕೋ ಸೊರೋಗ್ತಾ ಇಲ್ಲ ಅಂಥೇಳಿ ನಾನು ಬಿಟ್ಟೆ. ಬಿಟ್ಟು ಬಂದಾಗ ಪಾರ್ಟಿ ಬಿಟ್ಟೆ ಅಂತಲೇ ಸೋಲ್ಸೋರು ಅಂತ ಹೇಳಲ್ಲ, ಹಲವಾರು ಕಾರಣ. ಅವತ್ತು ಕಾಂಗ್ರೆಸ್ ಸೇರ್ಪಡೆ ಆದರೆ ಹಲವಾರು ಕಾರಣ, ಒಂದು ಸಿದ್ದರಾಮಯ್ಯನವ್ರ ಮೇಲೆ ಒಕ್ಕಲಿಗರು, ಲಿಂಗಾಯತರು, ಧರ್ಮದ ವಿಚಾರ, ನಮ್ಮ ಕಿಶೋರ್ನ ಡಿ ಜಿ ಮಾಡಲಿಲ್ಲ ಅಂತ ಒಕ್ಕಲಿಗರು, ಸೊ 82%, 18% ಅಂತ. ಸೊ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರು ಇವತ್ತು ಅತ್ಯಂತ ಬುದ್ಧಿವಂತರು, ಸರಳ ಜೀವಿ, ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿದೆ, ಸಾಮಾಜಿಕವಾಗಿ ಕಳಕಳಿ ಇದೆ, ರಾಜ್ಯದ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಟ್ಟವ್ರೆ, ಜನಪರ ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟವ್ರೆ. ಆದರೆ ಕೊನೆ 1 ವರ್ಷ ಚುನಾವಣೆ ಗೆಲ್ಲಕ್ಕೇ ನೋಡ್ಬೇಕು ನಾವು ಪ್ರಜಾಪ್ರಭುತ್ವದಲ್ಲಿ.